ರೈತ ಬಂದವರಿಗೆ. ಸೊ ನೋಡ್ಬೋದು HSM ಆಗ್ರೋ ಸುಳೆ ಭವೆ ಅಂತ ಹೇಳ್ಬಿಟ್ಟು. ಸೊ ಬೈಕ್ ಟ್ರೂಲಿ ರೆಡಿ ಮಾಡುವಂತ ಕಂಪ್ನಿ. ಸೊ ಯಾರಿಗಾದ್ರೆ ಬೇಕಾದ್ರೆ HSM ಆಗ್ರೋ ಅಂತ ಹೇಳ್ಬಿಟ್ಟು. ಸೊ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ, ಕಾಂಟ್ಯಾಕ್ಟ್ ನಂಬರ್ನ ನೀವು ನೋಡಿಬಿಟ್ಟು ಫೋನ್ ಮಾಡಿ ಕೇಳ್ಬೋದು. ಸೊ ಗಾಡಿ ಇರೋದು 4 ಫೀಟ್ ಅಗಲ ಇದೆ, 6 ಫೀಟ್ ಉದ್ದ ಇದೆ, ಸುಮಾರು ಒಂದು 6 ಫೀಟ್ ಉದ್ದ ಇದೆ. ಸೊ ಇಂಡಿಕೇಟರ್ ಪೆನಲ್ ಕೂಡ ನಾವು ಕುಂಸ್ಕೊಂಡಿದ್ದೀವಿ. ಸೊ ಕಸ್ಟಮರ್ ಬಂದಿಲ್ಲ, ಆದರೂ ಕೂಡ ಅವರು ಆನ್ಲೈನ್ ಡೆಲಿವರಿ ಮಾಡಿದ್ದಾರೆ. ಸೊ ಬೈಕ್ನ ಡ್ರೈವರ್ ಕಡೆಯಿಂದ ಕಟ್ ಕಳಿಸಿದ್ದಾರೆ, ತಿರ್ಗಿ ಅವ್ರ ಕಡೆಯಿಂದನೇ ಅವರು ರಿಸೀವ್ ಮಾಡ್ಕೊತಿದ್ದಾರೆ. ಸೊ ನೋಡ್ಬೋದು ಅವ್ರು ಬರದೇ ಇದ್ದರೂ ಕೂಡ ನಾವು ಸ್ಪೇರ್ ಪಾರ್ಟ್ಸ್ಗಳನ್ನು ಎಲ್ಲ ಹಾಕಿದ್ದೀವಿ. ಸೊ ನೋಡ್ಬೋದು MRF ಟೈರ್ನ ಅಳವಡಿಸಿದ್ದೀವಿ. ಸೊ ಕಾಸ್ಟ್ಲಿ ಬರ್ತವೆ MRF ಟೈರ್ನ. ಸೊ ನಿಮಗೆ MRF ಟೈರ್ ಬಿಡಪ್ಪ ಅಂದರೆ ವಾರಂಟಿ ಬರಲ್ಲ, ಅದಕ್ಕೆ ನಿಮಗೆ 5,000 ಕಡಿಮೆ ಆಗುತ್ತೆ. ಸೊ ಇದರಲ್ಲಿ ಫಿಕ್ಸ್ ಪ್ರೈಸ್ ಇರುತ್ತೆ. ಸೊ ಸೈಡಲ್ಲಿ ಕೂತ್ಕೊಳ್ಳೋಕ್ಕೆ ಟೂಲ್ ಬಾಕ್ಸ್ ಕೂಡ ಇದೆ. ಸೊ ಬೈಕಿಗೆ ಸೂಪರ್ ಸ್ಪ್ಲೆಂಡರ್ ಬೈಕಿಗೆ ಸರ್ವಿಸ್ ಫಿಟ್ ಮಾಡಿಸಿದ್ದಾರೆ. ಸೊ ಮಾತಾಡ್ಸೋಣ, ಎಲ್ಲಿಂದ ತಂದಿದ್ದಾರೆ ಅಂತ ಕೇಳೋಣ. ಸರ ನಮಸ್ಕಾರ ರೀ. ಸರ್ ನಮಸ್ಕಾರ ರೀ. ಯಾವ ಊರಿಂದ ತಂದಿರಿ ಸರ್ ಗಾಡಿ? ಬರ್ಬೇಕಾದ್ರೆ ನೀವೇ ತಂದಿರಿ ಅಂತ, ಹೋಗ್ಬೇಕಾದ್ರೂ ನೀವೇ ತಂದು ಹೊಂಟಿದ್ದೀರಿ? ನಾವೇ ತೊಗೊಂಡು ಬಂದಿದ್ದು, ನಾವೇ ಕೊಡಕ್ಕೆ ಹೊಂಟಿದ್ದೆ. ಹಾಂ ಸರ್. ಯಾವ ತೇರದಾಳಿಂದ? ಒಂದು 30 ಕಿಲೋಮೀಟರ್ ದೂರ. ತೇರದಾಳಿಂದ ಒಂದು 30 ಕಿಲೋಮೀಟರ್ ದೂರ ಅಲ್ಲಿಂದ ತಂದಿದ್ದೀರ? ಸೊ ಅವರೇ ತಂದಿರೋದು, ಡ್ರೈವರ್ ಸಾಹೇಬರನ್ನೇ. ಸೊ ಇವಾಗ ಕೂಡ ಅವರೇ ತೊಗೊಂಡು ಹೋಗ್ತಿದ್ದಾರೆ. ಸೊ ಯಾರಾದರೂ ಆನ್ಲೈನ್ ರೀತಿಯಿಂದ ನಿಮಗೆ ಬರಲಿಕ್ಕೆ ಹೋಗ್ಲಿಕ್ಕೆ ಆಗ್ಲಿಕ್ಕಂದ್ರೆ ಈ ಸವಲತ್ತನ್ನು ನೀವು ಪಡ್ಕೋಬೋದು. ಸುಮಾರು ಸರ್ ಎಷ್ಟು ಗಾಡಿ ಇವಾಗ ನೀವು ಬೆಳಗಾವಿ ಸೈಡ್ ಬಿಟ್ಟು ಎಷ್ಟು, ಒಂದು ತಿಂಗಳಿಗೆ ಸುಮಾರು ಎಷ್ಟು ಗಾಡಿ ಬಿಟ್ಟು ಬರ್ತೀರಿ ಸರ್? ಒಂದು 8 ರಿಂದ 10 ಗಾಡಿ ಬಿಟ್ಟು. ಒಂದು ತಿಂಗಳಿಗೆ 10 ಗಾಡಿ ಬಿಡ್ತೀರಾ? ಸುಮಾರು ಒಂದು 8 ರಿಂದ 10 ಗಾಡಿ ಬಂದುಬಿಡ್ತೀರಾ? ಸೊ ಅಷ್ಟೊಂದು ಆನ್ಲೈನ್ ಗಾಡಿ ನಿಮ್ಗೆ ಇರ್ತವೆ. ಸೊ ಇದು ಒಬ್ಬರು ಅವರೇ ಬಂದು ತೊಗೊಂಡು ಹೋಗ್ತದೆ, ಅದು ನಾರ್ಮಲ್ ಆಗಿ ಅವರೇ ತೊಗೊಂಡು ಹೋಗ್ತಿರ್ತಾರೆ. ಸೊ ನಿಮಗೇನೋ ಒಂದು ಸುಮಾರು ಒಂದು 1 ತಿಂಗಳಲ್ಲಿ 10 ಗಾಡಿನ ಆರಾಮಾಗಿ ನೀವು ರೀಚ್ ಮಾಡಿ ಬರ್ತೀರ. ಸೊ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಐತೆ ಸರ್ ಇದು ರೀಚೇಬಲ್? ಇದು 165 ಕಿಲೋಮೀಟರ್. 165 ಕಿಲೋಮೀಟರ್ ಸರ್? 165 ಕಿಲೋಮೀಟ್ರ್ ಬೆಳಗಾವಿ ಡಿಸ್ಟಿಕ್ಟ್ ಸನಿ ಸನಿ ಐತಲ್ರಿ ಸರ್ ಇದು? ಬೆಳಗಾವಿ ಡಿಸ್ಟಿಕ್ಟ್ ಸನಿ ಸನಿ ಇದೆ. ಸೊ 160 ಕಿಲೋಮೀಟರ್ ಇದೆ. ಸೊ ನೋಡ್ಬೋದು ನೀವು 6 ಫೀಟ್ ಉದ್ದ ಇದೆ, 4 ಫೀಟ್ ಅಗಲ ಇದೆ. ಸೊ ಸೂಪರ್ ಸೆಟ್ ಪೇಂಟ್ನ ಅಳವಡಿಸಿದ್ದಾರೆ. ಸೊ ನೋಡ್ಬೋದು 1 ವರ್ಷ ವಾರಂಟಿ ಒಂದಿಗೆ ಬೈಕ್ ಟ್ರೋಲಿನ ಪ್ರೊವೈಡ್ ಮಾಡ್ತಾರೆ. ಸೊ MRF ಟೈರ್ ಕೂಡ ಹಾಕಿದ್ದಾರೆ. ಸೊ ನೋಡ್ಬೋದು ನ್ಯೂ ಕಂಡೀಷನಲ್ಲಿ. ಸೊ ಇಂಡಿಕೇಟರ್ ಲೈಟ್ ಕೂಡ ಕುಂಸಿದ್ದಾರೆ, LED ಇಂಡಿಕೇಟರ್ ಲೈಟ್ಗಳಿವು. ಸೊ ನೋಡ್ಬೋದು, ಸೊ ಫುಲ್ ಪವರ್ಫುಲ್ ಆಗಿರ್ತವೆ ಪೂರಾ ಇಂಡಿಕೇಟರ್ ಲೈಟು, ಯಾವುದೇ ರೀತಿಯಿಂದ ಬಲ್ಫಿನ ಲೈಟಲ್ಲ, ಒಂದು ಉದ್ರದ್ದು ಹೋಗ್ಬಿಡುತ್ತೆ ಅಂತ. ಸೊ ಇಂಡಿಕೇಟರ್ ಲೈಟ್ನ ಬ್ಯಾಟ್ರಿಗೂ ಕೂಡ ಹೊಡೆತ ಬೀಳಲ್ಲ ಇಂಡಿಕೇಟರ್ ಇದು LED ಇಂಡಿಕೇಟರ್ ಲೈಟ್ ಕುಂಸಿದ್ರೆ. ಸೊ ರಿವರ್ಸ್ ಹೋಗುತ್ತೆ, ಫಾರ್ವರ್ಡ್ ಹೋಗುತ್ತೆ, ಆಯಿಲ್ ಬ್ರೇಕ್ ಕೂಡ ಇದೆ. ಸೊ ಹೋಗ್ತಿದ್ದಾರೆ ಕಸ್ಟಮ್, ಇದು ಡ್ರೈವರ್ಸ್ ಅವರು ಇಲ್ಲಿಂದ ಬಿಟ್ಟು ಬರ್ಲಿಕ್ಕೆ ಕೂಡ ಹೋಗ್ತಿದ್ದಾರೆ. ಸೊ ನೋಡೋದು ಬ್ಯಾಕ್ ಕೂಡ ಹೋಗುತ್ತೆ, ಫ್ರಂಟ್ ಕೂಡ ಹೋಗುತ್ತೆ. ಸೊ ಎಷ್ಟು ಬೇಕಾದರೂ ಸ್ಪೀಡ್ ಹೊಡಿಬೋದು, ಸುಮಾರೊಂದು 40-50 ಸ್ಪೀಡ್ ಗಂಟ ಇದು ಬೈಕ್ ಟ್ರೋಲಿ ಹೋಗುತ್ತೆ. ನೋಡ್ಬೋದು ನೀವು ಯಾವ ಥರ ಓಡಿಸ್ತಾರೆ ಅಂತ. ಮಲ್ಟಿ ಆಗಲ್ಲ ಗಾಡಿ ಎಷ್ಟೇ ಸ್ಪೀಡ್ ಹೊಡೆದ್ರು. ಸೊ ಬ್ರೇಕ್ ಕೂಡ ಅರ್ಜೆಂಟ್ ಇರುತ್ತೆ, ಆಯಿಲ್ ಬ್ರೇಕ್ ಇರುತ್ತೆ, ಬ್ಯಾಕ್ ಕೂಡ ಹೋಗುತ್ತೆ. ಸೊ ಹೆಂಗ್ ಬೇಕಂಗೆ ಓಡಿಸ್ಬೋದು ಆರಾಮಾಗಿ, ನೀವು ಎಷ್ಟೇ ಕಟ್ ಹೊಡೆದ್ರು ಪಲ್ಟಿ ಕೂಡ ಆಗಲ್ಲ. ಸೊ ನೋಡ್ಬೋದು 1 ಇಯರ್ ವಾರಂಟಿ ಒಂದಿಗೆ ಬೈಕ್ ಟ್ರೋಲಿನ ಪ್ರೊವೈಡ್ ಮಾಡ್ತಾರೆ. ಸೊ ಫ್ರಂಟ್ ಕೂಡ ಹೋಗುತ್ತೆ, ಬ್ಯಾಕ್ ಕೂಡ ಹೋಗುತ್ತೆ, ಆಯಿಲ್ ಬ್ರೇಕ್ ಕೂಡ ಇದೆ.